Namaskaram. So, last video ನಾವು first 5 questions of dual nature the answers discuss ಮಾಡಿದ್ವಿ. Next 5 question the answer ಹೇಳ್ತೀನಿ. ಸ್ವಲ್ಪ comparatively first 5 questions ಕಿನ್ನ ಸ್ವಲ್ಪ ಇವು ಈಸಿ ಅದಾವ. And one interesting thing is ಇಲ್ಲಿ ನೀವು ಆನ್ಸರ್ಸ್ ನೋಡಿದ್ರ ಆಪ್ಷನ್ಸ್ ನೋಡಿದ್ರ ಕ್ವಶನ್ ನಂಬರ್ 6, 7, 8, 9, 10 ಆಲ್ ಕ್ವಶನ್ಸಿಗೆ ಆಪ್ಷನ್ ಸಿ ನ ಆನ್ಸರ್ ಐತಿ. ಓಕೆ, ಎಲ್ಲಾನು ಸಿ ಅದಾವ. ಇವು ಆನ್ಸರ್ಸ್ ನೋಡ್ಕೊಂಡು ಹೇಳ್ಕೊಂಡು ಹೋಗ್ತೀನಿ ನಾ ಈಗ. ಫಸ್ಟ್ ಒನ್, ದ ಫಸ್ಟ್ ಕ್ವಶನ್ ವಾಸ್ ಇನ್ ಅ ಕ್ಯಾಥೋಡ್ ರೇ ಆಸಿಲೋಗ್ರಾಫ್ ದ ಫೋಕಸಿಂಗ್ ಆಫ್ ಬೀಮ್ ಆನ್ ದ ಸ್ಕ್ರೀನ್ ಈಸ್ ಅಚೀವ್ಡ್ ಬೈ ಅಂತ ಹೇಳಿ. ಇದು ಕ್ಯಾಥೋಡ್ ರೇ ಆಸಿಲೋಗ್ರಾಫ್ ನಾವು ಇದಕ್ಕೆ ಕಂಪ್ಯಾರಿಸನ್ ಮಾಡಬಹುದು ಡೇವಿಸ್ ಅಂಡ್ ಜರ್ಮರ್ ಎಕ್ಸ್ಪೆರಿಮೆಂಟ್ ಅಂತ ಹೇಳಿ ನಿಮ್ದು ಥಿಯರಿ ಚಾಪ್ಟರ್ನೊಳಗೆ ಲಾಸ್ಟ್ ಪಾರ್ಟ್ನೊಳಗಿತ್ತು. ಅಲ್ಲೇ ಎಲೆಕ್ಟ್ರಾನ್ ಗನ್ ಅಂತ ಯೂಸ್ ಮಾಡ್ತಾರೆ. ಆ ಎಲೆಕ್ಟ್ರಾನ್ನ ಒಂದು ಪರ್ಟಿಕ್ಯುಲರ್ ಕಾಲಿಮೇಟೆಡ್ ಬೀಮ್, ನ್ಯಾರೋ ಬೀಮ್ ಆಗಿ ಕಳ್ಸಕ್ಕೆ, ಒಂದು ಸ್ಟ್ರೇಟ್ ಲೈನ್ ಒಳಗೆ ಕಳ್ಸಕ್ಕೆ ಎಲೆಕ್ಟ್ರಿಕ್ ಪೊಟೆನ್ಷಿಯಲ್ ಡಿಫರೆನ್ಸ್ ಅಪ್ಲೈ ಮಾಡಿ ಅದರ ಥ್ರೂ ಆ ಎಲೆಕ್ಟ್ರಾನ್ಸನ್ನ ಒಂದು ಸ್ಟ್ರೇಟ್ ಲೈನ್ ಒಳಗೆ ಹೋಗೋ ಹಂಗೆ ನೋಡ್ಕೊಂತಾರೆ. ಸೊ ಅದಕ್ಕೆ in a cathode ray oscillograph the following the focusing of the beam on the screen is achieved by anten kara option C electric potential. Next, a strong argument ಅಥವಾ proof for the particle nature of cathode rays is that ಈ ಒಂದೇ ಮಾತು, cathode rays ಅಂದ್ರೆ electrons cathode ನಿಂದ ಎಮಿಟ್ ಆಗಿ ಆನೋಡ್ ಕಡೆ ಮೂವ್ ಆಗ್ತಿರ್ತಾವೆ. ಫಸ್ಟಿಗೆ ಅವು cathode rays ಅಂತ ಕರಿತಿದ್ರು. ಸೊ ದೇ ಆರ್ ಪಾರ್ಟಿಕಲ್ಸ್, ಆಬ್ವಿಯಸ್ಲಿ ದೇ ಆರ್ ಪಾರ್ಟಿಕಲ್ಸ್. ಅದಕ್ಕೆ ಒಂದು ಪ್ರೂಫ್ ಏನು ಅಂತ ಕೇಳ್ತಾರೆ 4 ಆಪ್ಷನ್ ಒಳಗೆ. ಸೊ ಆನ್ಸರ್ ಇಸ್ ಆಪ್ಷನ್ ಸಿ, ಬಿಕಾಸ್ ದಿ ಕ್ಯಾಥೋಡ್ ರೇಸ್ ಗೆಟ್ ಡಿಫ್ಲೆಕ್ಟೆಡ್ ಬೈ ಇಲೆಕ್ಟ್ರಿಕ್ ಅಂಡ್ ಮ್ಯಾಗ್ನೆಟಿಕ್ ಫೀಲ್ಡ್ಸ್ ವಿ ಕ್ಯಾನ್ ಕನ್ಕ್ಲೂಡ್ ದಟ್ ದೇ ಆರ್ ಪಾರ್ಟಿಕಲ್ಸ್. ಆಮೇಲೆ ಎಲೆಕ್ಟ್ರಾನಿಕ್ ಚಾರ್ಜ್ ಇರುತ್ತೆ, ಆ ಎಲೆಕ್ಟ್ರಾನ್ ಸುತ್ತಲೂ ಒಂದು ಎಲೆಕ್ಟ್ರಿಕ್ ಫೀಲ್ಡ್ ಕ್ರಿಯೇಟ್ ಆಗಿರ್ತೈತಿ. ದಟ್ ಈಸ್ ಡೆಫಿನೆಟ್ಲಿ ಎಫೆಕ್ಟೆಡ್ ಬೈ ದ ಎಲೆಕ್ಟ್ರಿಕ್ ಅಂಡ್ ಮ್ಯಾಗ್ನೆಟಿಕ್ ಫೀಲ್ಡ್. ದ ನೆಕ್ಸ್ಟ್ ಕ್ವಶನ್, ಇಲೆಕ್ಟ್ರಾನ್ ಆಫ್ ಮಾಸ್ m and charge E in external field E experiences acceleration ಅಂತ ಹೇಳಿ ಆಪ್ಷನ್ಸ್ ಕೊಟ್ಟಾರೆ. ಈಗ ಎಲೆಕ್ಟ್ರಿಕ್ ಫೀಲ್ಡ್ ಒಳಗೆ ಇಟ್ಟಾಗ ಎಲೆಕ್ಟ್ರಾನಿಗೆ ಎಕ್ಸಲರೇಷನ್ ಬರುತ್ತೆ. ಅಲ್ಲಿ ನಾವು ಏನು ಫಾರ್ಮುಲಾ ಯೂಸ್ ಮಾಡ್ಬೋದು? ಕ್ವೈಟ್ ಸಿಂಪಲ್ ಇರ್ತದೆ. ಎಕ್ಸಲರೇಷನ್ ಇಸ್ ಈಕ್ವಲ್ಸ್ ಟು ಫೋರ್ಸ್ ಡಿವೈಡೆಡ್ ಬೈ ಮಾಸ್, ಎಫ್ ಇಸ್ ಈಕ್ವಲ್ಸ್ ಟು ಎಮ್ ಎ ಫಾರ್ಮುಲಾ ಪ್ರಕಾರ. Force on the charge E is QE ಅಥವಾ EE by M. ಇದನ್ನು ಯೂಸ್ ಮಾಡ್ಬೋದು ನಾವು. ಸೊ EE by M is the acceleration experienced by the electron. ಎರಡು ಆಪ್ಷನ್ ಒಳಗನ ಸೇಮ್ ಆಯ್ತದೆ EE by M ಅಂತ ಹೇಳಿ. ನಾವು ಈಗೇನು ಡಿಸೈಡ್ ಮಾಡಬೇಕು ವೆದರ್ that acceleration is in the direction of the electric field or opposite ಅಂತ ಹೇಳಿ. ಈಗ ಡೈರೆಕ್ಷನ್ ಆಫ್ ಎಲೆಕ್ಟ್ರಿಕ್ ಫೀಲ್ಡ್ ಯಾವಾಗಲೂ is from positive charge to negative charge. ಈಗ ನೀವು ಒಂದು ಎಲೆಕ್ಟ್ರಾನ್ ಇಲ್ಲಿ ಹೋಗಿ ತೊಗೊಂಡಿಟ್ರೆ ಡೆಫಿನೆಟ್ಲಿ ಇಟ್ ವಿಲ್ ಗೆಟ್ ಎಕ್ಸಿಲರೇಟೆಡ್ ಟುವರ್ಡ್ಸ್ ದ ಪಾಸಿಟಿವ್ ಚಾರ್ಜ್. ದಟ್ ಈಸ್ ಡೈರೆಕ್ಷನ್ ಆಫ್ ಎಲೆಕ್ಟ್ರಿಕ್ ಫೀಲ್ಡ್ ಇದ್ ಅಪೋಸಿಟ್. ಸೊ ಆಪ್ಷನ್ ಸಿ, ಸಾರಿ ಅಂದಂಗೆ ನಾಗಲೇ ಏನು ಹೇಳಿದಲ್ಲ ಎಲ್ಲ ಆಪ್ಷನ್ ಸಿ ಅದಾವ ಅಂತೇಳಿ ಸ್ವಲ್ಪ ಕನ್ಫ್ಯೂಷನ್ ಆಗಿತ್ತು, ಸಾರಿ. ಓಕೆ, ಆಪ್ಷನ್ ಡಿ ಅದು, ಸಾರಿ. ಆಪ್ಷನ್ ಡಿ EE by M in the opposite direction of the field ಅಂತ ಹೇಳಿ. ಸೊ ನೆಕ್ಸ್ಟ್ ಕ್ವಶನ್ ನಂಬರ್ ಇದು 9 ಅಂತ ಅನ್ಕೊಂಡೇನ. ಸೊ ಕ್ವಶನ್ ನಂಬರ್ 9 ಸ್ವಲ್ಪ ಇದರೊಳಗೆ ಕ್ಯಾಲ್ಕುಲೇಷನ್ ಪಾರ್ಟ್ ಐತಿ. ವೆರಿ ಸಿಂಪಲ್. ದ ಸ್ಪೆಸಿಫಿಕ್ ಚಾರ್ಜ್ ಆಫ್ ಅ ಪ್ರೋಟಾನ್ ಅಂತ ಹೇಳಿ ಸ್ಪೆಸಿಫಿಕ್ ಚಾರ್ಜ್ ಪ್ರೋಟಾನ್ ಕೊಟ್ಟಾರ. ಅಲ್ಫಾ ಪಾರ್ಟಿಕಲ್ ಸ್ಪೆಸಿಫಿಕ್ ಚಾರ್ಜ್ ಕೇಳಾಗತ್ತ. ಸೊ ಫಸ್ಟ್ ಆಫ್ ಆಲ್ ವಾಟ್ ಡು ವಿ ಮೀನ್ ಬೈ ಸ್ಪೆಸಿಫಿಕ್ ಚಾರ್ಜ್? ಸೊ ಸ್ಪೆಸಿಫಿಕ್ ಚಾರ್ಜ್ ಅಂದ್ರೆ ಚಾರ್ಜ್ ಟು ಮಾಸ್ ರೇಷಿಯೋ ಆಫ್ ಎನಿ ಚಾರ್ಜ್ಡ್ ಪಾರ್ಟಿಕಲ್. ನೀವು ಸ್ಪೆಸಿಫಿಕ್ ಚಾರ್ಜ್ ಇಲೆಕ್ಟ್ರಾನಿಕ್ ಕ್ಯಾಲ್ಕುಲೇಟ್ ಮಾಡ್ಬೋದು, ಪ್ರೋಟಾನಿಕ್ ಕ್ಯಾಲ್ಕುಲೇಟ್ ಮಾಡ್ಬೋದು. ಅಲ್ಫಾ ಪಾರ್ಟಿಕಲ್ಗೆ ಯಾವುದೋ ಒಂದು ಪಾರ್ಟಿಕಲ್ ಅದಕ್ಕೆ ಚಾರ್ಜ್ ಇತ್ತಂದ್ರೆ ಯು ಕ್ಯಾನ್ ಕ್ಯಾಲ್ಕುಲೇಟ್ ಸ್ಪೆಸಿಫಿಕ್ ಚಾರ್ಜ್. ಸೊ ಸ್ಪೆಸಿಫಿಕ್ ಚಾರ್ಜ್ ಇಸ್ ಈಕ್ವಲ್ಸ್ ಟು ಚಾರ್ಜ್ ಬೈ ಮಾಸ್ ರೇಷಿಯೋ ಅಂತ ಹೇಳ್ತಾರೆ. ಸೊ ಇಲ್ಲೇ ನಮಗೆ ಅವ್ರು ಕೇಳಿದ್ದೇನಂದ್ರೆ ಸ್ಪೆಸಿಫಿಕ್ ಚಾರ್ಜ್ ಆಫ್ alpha particle ಕೇಳಾರ. that means charge of alpha particle divided by mass of alpha particle. ಈಗ alpha particle ಅಂದ್ರೆ ಯಾವುದು? helium nucleus. so that means helium nucleus ನೊಳಗೆ this consists of 2 protons plus
2 ನ್ಯೂಟ್ರಾನ್ಸ್. ದಟ್ ಮೀನ್ಸ್ ಅಲ್ಫಾ ಪಾರ್ಟಿಕಲ್ಗೆ ಪ್ರೋಟಾನ್ಗೆ ಎಷ್ಟು ಚಾರ್ಜ್ ಇರ್ತಲ್ಲ ಅದ್ರ ಡಬಲ್ ಚಾರ್ಜ್ ಇರ್ತೈತಿ, ಯಾಕಂದ್ರೆ ಇದ್ರೊಳಗೆ 2 ಪ್ರೋಟಾನ್. ಆ್ಯಂಡ್ ಆಬ್ವಿಯಸ್ಲಿ ನ್ಯೂಟ್ರಾನಿಗೆ ಚಾರ್ಜ್ ಇರಂಗಿಲ್ಲ, ನ್ಯೂಟ್ರಲ್, ಬಟ್ ಇಟ್ ಹ್ಯಾಸ್ ಮಾಸ್. ಸೊ ಮಾಸ್ ಆಫ್ ಅಲ್ಫಾ ಪಾರ್ಟಿಕಲ್ is equals to 2 times the mass of proton and 2 times the mass of neutron. That means ಇವು ಎರಡರದ್ದು ಮಾಸ್ ಪ್ರೋಟಾನ್ ನ್ಯೂಟ್ರಾನ್ ಅಪ್ರಾಕ್ಸಿಮೇಟ್ಲಿ ಸೇಮ್ ಇರೋದ್ರಿಂದ 4 times ಮಾಸ್ ಆಫ್ ಪ್ರೋಟಾನ್ ಅಂತ ಅಪ್ರಾಕ್ಸಿಮೇಟ್ಲಿ ತೊಗೊಂಡ್ಬಿಡ್ಬೋದು ನಾವು. ಇದನ್ನ ಇಲ್ಲಿ ವ್ಯಾಲ್ಯೂ ನಾವು ಸಬ್ಸ್ಟಿಟ್ಯೂಟ್ ಮಾಡೋದಾದ್ರೆ ಕ್ಯೂ ಅಲ್ಫಾ ಐ ಕ್ಯಾನ್ ರೈಟ್ ಇಟ್ ಆಸ್ 2 times ಕ್ಯೂ ಪ್ರೋಟಾನ್. ಚಾರ್ಜ್ ಆಫ್ ಅಲ್ಫಾ ಪಾರ್ಟಿಕಲ್ is 2 times the charge of proton divided by 4 times the mass of proton. So ಇಲ್ಲಿ 2 ones are 2 2s ಆಗ್ತೈತಿ. So 1/2 ಉಳಿತು multiplied by charge of proton divided by mass of proton ಅಂದ್ರೆ ಏನು? That is specific charge of proton. ಅದನ್ನ ಅವ್ರು ಕೊಟ್ಬಿಟ್ಟಾರೆ. ಎಷ್ಟೈತೆ ವ್ಯಾಲ್ಯೂ? 9.6 into 10 raised to 7 ಕೊಟ್ಟಾರೆ. ಸೊ ಇದನ್ನ ನೀವು ಡಿವೈಡ್ ಬೈ 2 ಮಾಡಿಬಿಟ್ರೆ ಆನ್ಸರ್ ವಿಲ್ ಬಿ 4.8, which is option C, 4.8 into 10 raised to 7 coulomb per kg. Coulomb per kg. So ಇದು ಆನ್ಸರ್. ಇದು ಕ್ವಶನ್ ನಂಬರ್ 9. ಸಿಂಪಲ್ ಐತಿ. ಇಲ್ಲೇ ನಾವು ಚಾರ್ಜ್ ಆಫ್ ಅಲ್ಫಾ ಪಾರ್ಟಿಕಲ್ ಮತ್ತು ಮಾಸ್ ಆಫ್ ಅಲ್ಫಾ ಪಾರ್ಟಿಕಲ್ ಅನ್ನು ಇನ್ ಟರ್ಮ್ಸ್ ಆಫ್ ಪ್ರೋಟಾನ್ ಬರೋದು ಕ್ಯಾಲ್ಕುಲೇಷನ್ ಮಾಡ್ತೀವಿ. ಯಾಕೆ ಹಿಂಗೆ ಮಾಡ್ತೀವಿ ಅಂದರೆ ಈ ವ್ಯಾಲ್ಯೂ ರೆಡಿ ಇರುತ್ತೆ, ಅದನ್ನು ಸಬ್ಸ್ಟಿಟ್ಯೂಟ್ ಮಾಡ್ಕೊಂಡ್ಬಿಡ್ಬೋದು. ಸೊ ದಿಸ್ ವಾಸ್ ಕ್ವಶನ್ ನಂಬರ್ 9. Next one, quite simple one. When a high energy ultraviolet photon beam, the group of ultraviolet photon beam enters an electric field, it will be andikara option C is the answer, undeflected. Photons ಆಗಿರೋದ್ರಿಂದ photons ಗೆ electric charge ಇರಂಗಿಲ್ಲ. So photons, they do not get affected by the either by electric field or magnetic field, so they will move undeflected. So ಇಷ್ಟ ಆಯ್ತು. ಇದು 10 ಕ್ವಶನ್ಸ್ ಆದ್ವು. ಈಗ ನೆಕ್ಸ್ಟ್ ಇನ್ನೊಂದು 10 ಕ್ವಶನ್ಸ್ ನಾನು ಸೆಲೆಕ್ಟ್ ಮಾಡಿ ನೆಕ್ಸ್ಟ್ ಒಂದು ವಿಡಿಯೋ ಇದು ಇವತ್ತು ಅಪ್ಲೋಡ್ ಮಾಡ್ತೀನಿ. 10 ಕ್ವಶನ್ಸ್ ನೆಕ್ಸ್ಟ್ ಅದನ್ನು ಮತ್ತೆ ನೀವು ಟೈಮ್ ಹಚ್ಚಿ ಸಾಲ್ವ್ ಮಾಡಿ ನೆಕ್ಸ್ಟ್ ಆನ್ಸರ್ಸಿಗೆ ವೇಟ್ ಮಾಡ್ಬೋದು. ಟುಗೆದರ್ ವಿತ್ ದಿಸ್ ಮತ್ತು ನೀವು ಮತ್ತೆ ಬೇರೆನೂ ಮಾಡಾಕತ್ತೀರಿ ಅಂತ ಅನ್ಕೊಂಡಿ. ಆ್ಯಂಡ್ ನಾನು ಲಾಸ್ಟ್ CETದು 5 ಕ್ವಶನ್ದು ಏನು ಆನ್ಸರ್ಸ್ ಹೇಳಿದ್ದೆ, ಅದರೊಳಗೆ ಒಂದು ನಾನು ನಿಮ್ಗೆ ಏನು ಹೇಳಿದ್ದೆ ಅಂದರೆ ಅದು ನನಗೆ ಮೋಸ್ಟ್ಲಿ ಹೇಳಿದ್ದು ಕ್ಲಿಯರ್ ಆಗಿಲ್ಲ ಅನ್ಸುತ್ತೆ. ಇಲ್ಲಿ ತನಕ ನಾ ಮಾಡಿದ್ದು ವಿಡಿಯೋಸ್ ನಿಮಗೆ ಹೆಂಗೆ ಅನ್ಸೈತೆ ಅಂತ ಅನ್ನೋದನ್ನು ಕಮೆಂಟ್ನೊಳಗೆ ಹಾಕ್ರಿ, ಪ್ಲಸ್ ಡೌಟ್ಸ್ ಇದ್ರೂ ಹಾಕ್ರಿ ಅಂತ ನಾ ಹೇಳಿದ್ದೆ. ನನಗೆ ಅದ್ರದ್ದು ರೆಸ್ಪಾನ್ಸು ಸಿಕ್ಕಿಲ್ಲ, ಹೆಂಗಾಗೈತಿ ವಿಡಿಯೋ ಅಂತ ಅನ್ನೋದು, ಯೂಸ್ ಆಗ್ಯವನ ಇಲ್ಲ ಅಂತ ಅನ್ನೋದು. ಒಂದಿಬ್ರು ಏನೋ ಹಾಕಿದ್ರು ಡೌಟ್ಸ್ ಏನಿಲ್ಲ, ಕ್ಲಿಯರ್ ಆಗೈತೆ ಅಂತ ಹೇಳಿ. ಅದಿಬ್ರು ಬಿಟ್ರೆ ಉಳಿದವ್ರ ಕಡೆಯಿಂದ ನನಗೆ ರೆಸ್ಪಾನ್ಸ್ ಸಿಕ್ಕಿಲ್ಲ. ಅಂದರೆ ಇದು ಇಲ್ಲಿ ತನಕ ಮಾಡಿದ ವಿಡಿಯೋಸ್ ನಿಮ್ಗೆ ಹೆಲ್ಪ್ಫುಲ್ ಆಗೈತೋ ಇಲ್ಲೋ, ಸೊ ದ್ಯಾಟ್ ಐ ಕ್ಯಾನ್ ಕಂಟಿನ್ಯೂ ವಿತ್ ದೀಸ್ ಅಂಥೇಳಿ. ಸೊ ಅದಕ್ಕೆ ಇನ್ನೊಂದು ಸರ್ತಿ ನಾನು ಕ್ಲಿಯರ್ ಆಗಿ ಹೇಳಾಕತ್ತೀನಿ. ಆ ವಿಡಿಯೋದವ್ರು ಕ್ಲಿಯರ್ ಆಗಿದ್ದಿಲ್ಲ ಅಂದರೆ ಇಲ್ಲಿ ತನಕ ಮಾಡಿದ ವಿಡಿಯೋಸ್ ನಿಮಗೆ ಹೆಲ್ಪ್ಫುಲ್ ಆಗೈತೋ ಇಲ್ಲೋ, ಪ್ಲಸ್ ಏನು ಡೌಟ್ಸ್ ಕ್ರಿಯೇಟ್ ಆಗತ್ತವೋ, ಎಕ್ಸ್ಪ್ಲನೇಷನ್ ಕ್ಲಿಯರ್ ಐತೆ ಇಲ್ಲೋ ಅಂತ ಹೇಳಿದರು. ಸ್ವಲ್ಪ ನನಗೆ ಯೂಸ್ ಆಗ್ತೈತಿ. ಬಿಕಾಸ್ ರೈಟ್ ನಾವು ನಾನು ಆಮೇಲೆ ಕ್ಲಾಸ್ನೊಳಗೆ ಎಕ್ಸ್ಪ್ಲನೇಷನ್ ಮಾಡ್ತೀನಿ ಯಾಕೆ ನಾನು ಯೂಟ್ಯೂಬ್ನೊಳಗನ್ನ ರೆಕಾರ್ಡ್ ಮಾಡಿ ಹಾಕಾಕತ್ತೀನಿ. ಝೂಮ್ ಆ್ಯಪ್ ಅಂತ ಒಂದಿಷ್ಟು ಮಂದಿ ಹೇಳಿದ್ರೆ ಅದನ್ನು ಮೊದಲನ್ನ ಯೂಸ್ ಮಾಡೀನಿ, ಅದ್ರೊಳಗೆ ಸ್ವಲ್ಪ ಡಿಸ್ಅಡ್ವಾಂಟೇಜಸ್ ಅದಾವೆ ಝೂಮ್ ಆ್ಯಪ್ನೊಳಗೆ. ಆ್ಯಂಡ್ ಯೂಟ್ಯೂಬ್ ಲೈವ್ ಹೋದ್ರೂ ಒಂದು ಸ್ವಲ್ಪ ಪ್ರಾಬ್ಲಮ್ ಅದಾವೆ. ಬಟ್ ಲೈವ್ ವಿತ್ ಕನ್ಸೆಪ್ಟ್ ಬಿಟ್ಟು ನಾ ರೆಕಾರ್ಡೆಡ್ ಕಡೆ ಯಾಕೆ ಹೊಂಟೀನಿ ಅಂತ ಅನ್ನೋದು ಸ್ವಲ್ಪ ರೀಸನ್ಸ್ ಅದಾವೆ. ನಾನು ನಿಮ್ಮ ಕ್ಲಾಸ್ನಾಗ ಬಂದಾಗ ಒಂದು ಸರ್ತಿ ಡೀಟೇಲಾಗಿ ಹೇಳ್ತೀನಿ. ಸೊ ವಾಟ್ ಎವರ್ ವಿ ಕ್ಯಾನ್ ಡೂ ನಾವು ಟುಗೆದರ್ ವಿತ್, ಯಾಕಂದರೆ ನಾನು ಪರ್ಸ್ನಲಿ ಒಂದು ಸ್ವಲ್ಪ ಏನೇನು ಈಗ ಫೋಕಸ್ ಮಾಡೋಕತ್ತಿಲ್ಲ, ಅದ್ರ ಜೋಡಿ ಇವು ವಿಡಿಯೋಸ್ನ ಮಾಡಿ ಹಾಕತ್ತೀನಿ. ಸೊ ಇದರೊಳಗೆ ಇಲ್ಲಿ ತನಕ ಹಾಕಿದ ವಿಡಿಯೋಸ್ ನಿಮ್ಗೆ ಹೆಂಗೆ ಯೂಸ್ ಆಗೈತೋ ಇಲ್ಲೋ ಫಸ್ಟ್ ಆಫ್ ಆಲ್, ಆ್ಯಂಡ್ ಡೌಟ್ಸು, ಆಮೇಲೆ ಕ್ಲಾರಿಟಿ ಎಕ್ಸ್ಪ್ಲನೇಷನ್ ಹೆಂಗೆ ಐತಿ, ಆನ್ಸರ್ಸ್ ಗೊತ್ತಾಗತ್ತವನ್ನ ಇಲ್ಲ. ಸೊ ಇದು ಒಪಿನಿಯನ್ ಹಾಕಂತ ಹೇಳಿದೆ, ಅದಷ್ಟು ಕ್ಲಿಯರ್ ಆಗಿದ್ದಿಲ್ಲ ಅಂತ ನಾನು ಅನ್ಕೊಂಡಿನಿ, ಇಲ್ಲಾಂದ್ರೆ ರೆಸ್ಪಾನ್ಸ್ ಬರ್ತಾವ ಅಂತ ಅನ್ಕೊಂಡಿದ್ದೆ ನಾನು. ಸೊ ಅದಕ್ಕೆ ಇನ್ನೊಂದು ಸರ್ತಿ ರಿಪೀಟ್ ಮಾಡಾಕತ್ತೀನಿ. ಏನಾದ್ರು ನಿಮ್ಗೆ ಇದ್ರ ಬಗ್ಗೆ ಹೇಳೋದಿತ್ತಂದರೆ ನನಗೆ ಇದು ವಿಡಿಯೋದು ಯೂಟ್ಯೂಬ್ ವಿಡಿಯೋದು ಕಮೆಂಟ್ ಸೆಕ್ಷನ್ನೊಳಗೆ ಇಲ್ಲಿ ತನಕ ಮಾಡಿದ ವಿಡಿಯೋ ನಿಮ್ಗೆ ಹೆಂಗೆ ಅನ್ಸೈತೆ ಅಂತ ಅನ್ನೋದು ಹಾಕಿ. ಆ್ಯಂಡ್ ಇನ್ನೊಂದು ಟು ಕನ್ಕ್ಲೂಡ್ ವಿತ್
ಇದ್ರ ಜೋಡಿ ನಾನು ನಿಮ್ಗೆ ಈ ರೈಟ್ ನಾವು ಸೆಕೆಂಡ್ ಇಯರ್ ಇದ್ದವ್ರಿಗೆ ಅಂತ ಹೇಳಿ ಥಿಯರಿ ಪಾರ್ಟ್ ಆಫ್ ಡ್ಯೂಯಲ್ ನೇಚರ್ ಏನು ಎಕ್ಸ್ಪ್ಲನೇಷನ್ ಮಾಡಾಕತ್ತೀನಿ ಅದನ್ನು ನೋಡ್ಕೋತ ಹೋಗ್ರಿ. ಅಂದ್ರೆ ನಿಮ್ಗೆ ಹೆಲ್ಪ್ ಆಗ್ತೈತಿ CET ಪ್ರಿಪ್ರೇಷನ್ಗೆ ಒಂದಿಷ್ಟು ಕ್ವಶನ್ಸಿಗೆ. ಆ್ಯಂಡ್ ಇನ್ನೊಂದೇನಂದ್ರೆ ಜಸ್ಟ್ ನಾ ಈಗ ಈ ವಿಡಿಯೋ ಜೋಡಿ ಇನ್ನೊಂದು ಅವ್ರಿಗೇನು ವಿಡಿಯೋ ಅಪ್ಲೋಡ್ ಮಾಡಾಕತ್ತೀನಲ್ಲ ಡ್ಯೂಯಲ್ ನೇಚರ್ದು ಥಿಯರಿದು ಪಾರ್ಟ್ 5 ಅದ್ರೊಳಗೆ ಲಾಸ್ಟಿಗೆ ಒಂದು ಸ್ವಲ್ಪ ಹೆಲ್ತ್ ಟಿಪ್ಸ್ ಈಗ ಸಿಚುವೇಶನ್ ಒಳಗೆ ಹೆಲ್ಪ್ ಆಗ್ಬೋದು. ಅಂದರೆ ನಾನು ಡಾಕ್ಟರ್ ಅಲ್ಲ, ನನಗೆ ಅದ್ರ ಬಗ್ಗೆ ಡಿಟೇಲಾಗಿ ಏನೂ ಗೊತ್ತಿಲ್ಲ. ಇನ್ನೊಬ್ಬರ ಕಡೆ ಕೇಳಿದ್ದು ನಾ ಪ್ರಾಕ್ಟೀಸ್ ಮಾಡಾಕತ್ತಿದ್ದು, ನನಗದು ಚಲೋ ಅನಿಸಿದ್ದು. ಒಂದಿಷ್ಟು ಟಿಪ್ಸ್ ಅಲ್ಲೇ ನಾನು ಹೇಳೀನಿ ಪಾರ್ಟ್ 5 ಥಿಯರಿ ಪಾರ್ಟ್ನೊಳಗೆ. ಸೊ ಅದನ್ನು ನೀವು ಸ್ವಲ್ಪ ನೋಡ್ಕೊಂಡ್ರೆ ಯೂಸ್ ಆಗ್ತೈತಿ. ಅದರೊಳಗೆ ಸಾಧ್ಯದಷ್ಟು ಫಾಲೋ ಮಾಡೋಕ್ಕೆ ಟ್ರೈ ಮಾಡಿರಿ. ಅದರೊಳಗೆ ಕಂಪಲ್ಸರಿ ಅಂತಲ್ಲ, ಸ್ವಲ್ಪ ಯೂಸ್ ಆಗಬಹುದು. ಈಗಿನ ಸಿಚುವೇಶನ್ನೊಳಗೆ ಗದಗಿನೊಳಗೂ ಒಂದು ಕೇಸ್ ಆದಮೇಲೆ ಪಾಸಿಟಿವ್ ಕೇಸ್ ಆದಮೇಲೆ ಸಿಚುವೇಶನ್ಸ್ ಹೆಂಗೆ ಅದಾವಲ್ಲ ಅದ್ರ ತಕ್ಕಂಗೆ ಒಂದು ಸ್ವಲ್ಪ ಏನೋ ಹೇಳ್ಬೇಕು ಅನ್ನಿಸ್ತು. ನಾನು ಅದನ್ನು ಪ್ರಾಕ್ಟೀಸ್ ಮಾಡಾಕತ್ತೀನಿ. ಸೊ ಅದೊಂದು ನೀವು ನೋಡ್ಕೊರಿ. ಆದಷ್ಟು ಜಲ್ದಿ ನಾನು ನೆಕ್ಸ್ಟ್ 10 ಕ್ವಶನ್ಸ್ ಈ ಚಾಪ್ಟರ್ದು ಹಾಕ್ತೀನಿ. ಓಕೆ, ಥ್ಯಾಂಕ್ ಯು, ನಮಸ್ಕಾರ.